ಸರದೆಯ ಸಜ್ಜನ ಸ್ನೇಹಿತರೆ, ಇಂದು ನಾವು ಕ್ಯಾಲೆಂಡರನ್ನು ಬದಲಾಯಿಸುತ್ತಿಲ್ಲ, ನಾವು ಸಮಯವನ್ನು ಅಲ್ಲ, ನಮ್ಮ ದೃಷ್ಟಿಕೋನವನ್ನು ಬದಲಾಯಿಸುತ್ತಿದ್ದೇವೆ. ಹೊಸ ವರ್ಷ ಅಂದರೆ ಪಟಾಕಿ, ಪಾರ್ಟಿ, ಫೋಟೋ ಅಲ್ಲ. ಹೊಸ ವರ್ಷ ಅಂದರೆ ನೀನು ನಿನ್ನ ಜೀವನವನ್ನು ಮತ್ತೊಮ್ಮೆ ಪ್ರಶ್ನಿಸುವ ಕ್ಷಣ. ಹೊಸ ವರ್ಷ ಅಂದರೆ ಕಳೆದ ವರ್ಷ ನಿನ್ನನ್ನು ಪರೀಕ್ಷಿಸಿತು, ನಿನ್ನ ಸಹನೆಯನ್ನು ಅಳೆಯಿತು, ನಿನ್ನ ನಂಬಿಕೆಯನ್ನು ಮುರಿಯಲು ಪ್ರಯತ್ನಿಸಿತು. ಆದರೂ ನೀನು ಇಲ್ಲೇ ಇದ್ದೀಯಾ. ಇದು ಸೋಲಲ್ಲ, ಅದು ಜಯ. ಕಳೆದ ವರ್ಷ ನಮಗೆ ಏನು ಕಲಿಸಿತು? ಕೆಲವರು ನಮ್ಮ ಜೊತೆ ಇರ್ತಾರೆ ಎಂದು ಭಾವಿಸಿದ್ದವರು ನಮ್ಮನ್ನು ಬಿಟ್ಟು ಹೋದರು. ಕೆಲವು ಕನಸುಗಳು ಹತ್ತಿರ ಬಂದಂತೆ ಕಾಣಿಸಿ ಕೈತಪ್ಪಿ ಹೋದವು. ಕೆಲವು ರಾತ್ರಿ ನಗು ಇಲ್ಲದೆ ಕಳೆದವು. ಕೆಲವು ದಿನ ಭಾರದ ಹೃದಯದೊಂದಿಗೆ ಆರಂಭವಾದವು. ಆದರೆ ಒಂದು ಪ್ರಶ್ನೆಯನ್ನು ಕೇಳು, ನೀನು ಬದುಕಿದೀಯಾ? ಹೌದು. ಅದಕ್ಕಿಂತ ದೊಡ್ಡ ಗೆಲುವು ಏನಿದೆ? ನಿನ್ನ ಮೇಲೆ ನಡೆದ ಅನ್ಯಾಯಗಳು ನಿನ್ನನ್ನು ದುರ್ಬಲ ಮಾಡಲಿಲ್ಲ, ನಿನ್ನನ್ನು ಗಟ್ಟಿಗೊಳಿಸಿತು. ನಾವು ಸೋಲನ್ನು ತಪ್ಪಾಗಿ ಅರ್ಥ ಮಾಡಿಕೊಂಡಿದ್ದೇವೆ. ಸೋಲು ಅಂದರೆ ಬಿದ್ದು ಮಲಗುವುದಲ್ಲ, ಬಿದ್ದು ಮತ್ತೆ ಎದ್ದು ನಿಲ್ಲುವುದು. ಪ್ರತಿಯೊಬ್ಬ ಯಶಸ್ವಿ ವ್ಯಕ್ತಿಯ ಹಿಂದೆ ಒಂದು ಮೌನದ ಯುದ್ಧ ಇರುತ್ತದೆ. ಅದು ಯಾರಿಗೂ ಕಾಣುವುದಿಲ್ಲ. ನೀನು ಸೋತಿದ್ದೀಯಾ ಅಂದರೆ ಅದೊಂದು ಸಾಕ್ಷಿ ನೀನು ಪ್ರಯತ್ನಿಸಿದ್ದೀಯಾ ಎಂಬುದಕ್ಕೆ. ಈ ವರ್ಷ ಒಂದು ನಿರ್ಧಾರವನ್ನು ಮಾಡು, ನಾನು ಪ್ರಯತ್ನವನ್ನು ನಿಲ್ಲಿಸುವುದಿಲ್ಲ. ನಮ್ಮ ಜೀವನವನ್ನು ನಾಶ ಮಾಡುವುದು ಸೋಲು ಅಲ್ಲ, ಭಯ. ಜನ ಏನು ಹೇಳ್ತಾರೆ, ನಾನು ವಿಫಲನಾದೆ, ನನ್ನಿಂದ ಆಗಲ್ಲ ಅಂದರೆ ಈ ಪ್ರಶ್ನೆಗಳೇ ನಮ್ಮ ಕನಸುಗಳ ಹಂತಕ. ಧೈರ್ಯ ಅಂದರೆ ಭಯ ಇಲ್ಲದಿರುವುದಲ್ಲ, ಭಯ ಇದ್ದರೂ ಮುಂದುವರಿಯುವುದು. ಈ ವರ್ಷ ಭಯಕ್ಕೆ ಹೇಳು, ನೀನು ನನ್ನನ್ನು ತಡೆಯಲು ಬಂದೆ, ನಿನ್ನನ್ನು ನಾನು ಮೀರಿ ನಿಲ್ಲುವೆ. ನೀನು ಯಾರು? ನೀನು ಮಾರ್ಕಾರ್ಡ್ ಅಲ್ಲ, ನೀನು ಸಂಬಳ ಅಲ್ಲ, ನೀನು ಸೋಷಿಯಲ್ ಮೀಡಿಯಾದ ಲೈಕ್ ಅಲ್ಲ. ನೀನು ಬಿದ್ದು ಮತ್ತೆ ಎದ್ದು ನಿಂತ ವ್ಯಕ್ತಿ, ಅಳುತ್ತಿದ್ರೂ ಕೂಡ ಹೋರಾಡಿದ ವ್ಯಕ್ತಿ, ಬೇಸರದ ನಡುವೆಯೂ ಆಸೆಯನ್ನು ಹಿಡಿದ ವ್ಯಕ್ತಿ. ನಿನ್ನ ಮೌಲ್ಯವನ್ನು ಬೇರೆಯವರು ನಿರ್ಧರಿಸುವುದಿಲ್ಲ, ನಿನ್ನ ನಿರ್ಧಾರಗಳು ನಿರ್ಧರಿಸುತ್ತವೆ. ಈ ವರ್ಷ ಕೆಲವು ಹೊಸ ನಿಯಮಗಳನ್ನು ಪಾಲಿಸೋಣ. 1, ಎಲ್ಲರನ್ನ ಸಂತೋಷಪಡಿಸಲು ಪ್ರಯತ್ನಿಸಬೇಡ. 2, ನಿನ್ನ ಮಾನಸಿಕ ಶಾಂತಿಯನ್ನು ಕಾಪಾಡು. 3, ಇಲ್ಲ ಎಂದು ಹೇಳುವುದನ್ನು ಕಲಿ. 4, ಹೋಲಿಕೆಯನ್ನು ನಿಲ್ಲಿಸು. 5, ಪ್ರತಿದಿನ ಸ್ವಲ್ಪ ಉತ್ತಮವಾಗಿರು. ಪ್ರತಿದಿನ 1% ಉತ್ತಮವಾದರೆ 1 ವರ್ಷದಲ್ಲಿ ನೀನು ಪೂರ್ಣವಾಗಿ ಬದಲಾಗುತ್ತೀಯಾ. ನಿನ್ನ ಕನಸುಗಳು ಕಾಯುತ್ತಿವೆ, ಅವುಗಳಿಗೆ ಸಮಯ ಇಲ್ಲ, ಅವುಗಳಿಗೆ ನೆಪಬೇಡ, ಅವುಗಳಿಗೆ ಧೈರ್ಯ ಬೇಕು. ಈ ವರ್ಷ ಹೇಳು, ನಾನು ನನ್ನ ಕನಸುಗಳಿಗಾಗಿ ಹೋರಾಡುತ್ತೇನೆ. ಯಾರು ಚಪ್ಪಾಳೆ ತಟ್ಟದಿದ್ದರೂ ನೀನು ನಿನ್ನ ಹಾದಿಯಲ್ಲಿ ನಡೆ. ಇದು ಹೊಸ ವರ್ಷ, ಆದರೆ ಹಳೆಯ ನೀನಲ್ಲ. ನೀನು ಹೆಚ್ಚು ಜಾಣ, ಹೆಚ್ಚು ಬಲಿಷ್ಠ, ಹೆಚ್ಚು ಸಿದ್ಧವಾಗಿರುವಂತಹ ವ್ಯಕ್ತಿಯಾಗಿದ್ದೀಯಾ. ನಿನ್ನ ಕಥೆ ಇನ್ನೂ ಮುಗಿದಿಲ್ಲ, ನಿನ್ನ ಶ್ರೇಷ್ಠ ಅಧ್ಯಾಯ ಇನ್ನೇನು ಆರಂಭವಾಗುತ್ತಿದೆ. ಈ ವರ್ಷ ನೆನಪಿರಲಿ, ನೀನು ಸೋಲಲು ಹುಟ್ಟಿಲ್ಲ, ನೀನು ಗೆಲ್ಲಲು ಹುಟ್ಟಿದ್ದೀಯಾ. ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ನಂಬು, ಹೋರಾಡು, ಗೆಲ್ಲು. ಒಳ್ಳೆಯದಾಗಲಿ.